ಗೈಸ್ ಅವರೇ ಹಿಂದೆ ಬರ್ತಾರೆ ಗೈಸ್. ಫಸ್ಟು ಅವರೇ ಬರ್ತಾರೆ, ನೀವೇ ಬೇಕು ಅಂತಾರೆ. ಅದಾದಮೇಲೆ ಅವರೇ ಬ್ರೇಕಪ್ ಮಾಡ್ಕೊತಾರೆ, ಮತ್ತೆ ಬರ್ತಾರೆ, ನೀವೇ ಬೇಕು ಅಂತಾರೆ. ನಾವು ಮುಟ್ಟಾಳ್ಗಳು ಸ್ವಲ್ಪ ಜನ ಇದ್ದೀವಿ, ಎಲ್ಲರೂ ಅಂತ ಹೇಳಲ್ಲ, ಮುಟ್ಟಾಳ್ಗಳು ನನ್ನಂಥ ಮುಟ್ಟಾಳ್ಗಳು ಸ್ವಲ್ಪ ಜನ ಇರ್ತೀವಿ. ಮತ್ತೆ ಚಾನ್ಸ್ ಕೊಡ್ತೀವಿ, ಏನೋ ಒಂದು ನಂಬಿಕೆ ಮೇಲೆ. ಎಲ್ಲೋ ಈ ಬೋಳಿ ಮಗ ಉದ್ಧಾರ ಆಗಿಬಿಟ್ಟಿರ್ತಾನೋ ಅಂದ್ಕೊಂಡು ನಾವು ಮತ್ತೆ ಒಂದು ಚಾನ್ಸ್ ಕೊಡ್ತೀವಿ. ಆದರೆ ಹಾವು ಯಾವತ್ತಿದ್ರೂ ಹಾವುನೇ ಗಾಯ್ಸ್. ಅದ್ರದ್ದು ಚರ್ಮ ಐತಿ, ಹೊಸ್ದಾಗಿ ಬಂದುಬಿಟ್ಟಿದ ತಕ್ಷಣ ನಾವು ಹಾವು ಇಲ್ದಿರಂಗೆ ಪಾಪ ಚಿಕ್ಕದಾಗಿ ನೋಡಿ, ಲಾಸ್ಟಲ್ಲಿ ಹಾವು ಕಚ್ಚಿದಾದ್ಮೇಲೆ ನಮ್ಗೆ ಗೊತ್ತಾಗೋದು ಇಷ್ಟು ದಿನ ನಾವು ಹಾವುನೇ ಚೆನ್ನಾಗಿ ಹಾಲು ಕಟ್ಟಿ ನೋಡಿದ್ದು ಅಂತ. ಸೊ ಹುಷಾರಾಗಿರಿ, ಕಲರ್ ಚೇಂಜ್ ಆಗಿದೆ ಅಂತ ಹೇಳಿಬಿಟ್ಟು ಹಾವುನೇ, ಡಿಫ್ರೆಂಟ್ ಟೈಪ್ಸ್ ಆಫ್ ಹಾವ್ಸ್ ಇದೆ. ಬಿವೇರ್ ಆಫ್ ಸ್ನೇಕ್ಸ್ ಗೈಸ್.